ಸ್ನೇಹಿತರೆ, ಟಿ ಎಂ ಲರ್ನಿಂಗ್ ಸೆಂಟರ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಿಮಗೆ ಹೈಡ್ರಾಕ್ಸಿ ಕ್ಲೋರೋಕ್ವಿನ್ ಅಂತಕ್ಕಂತಹ ಒಂದು ಭಾರತದ ಈ ಒಂದು ಮೆಡಿಷನ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತು ಈ ಒಂದು ಮೆಡಿಷನ್ನ ಒಂದು ಇತಿಹಾಸದ ಬಗ್ಗೆ ನಾವು ನೋಡೋಣ. ಇಡೀ ವಿಶ್ವವೇ ಒಂದು ಕೊರೋನಾ ವೈರಸ್ ಭೀತಿಯಲ್ಲಿ ನಲುಗ್ತಾ ಇದೆ. ಅದರಲ್ಲಿ ಒಂದು ಸಂತೋಷದಾಯಕ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಇಡೀ ಪ್ರಪಂಚಕ್ಕೆ ಬಾಧಿಸುತ್ತಿರ್ತಕ್ಕಂತಹ ಈ ಒಂದು COVID-19 ಸೋಂಕಿಗೆ ಭಾರತೀಯ ಮೂಲದ ಹೈಡ್ರಾಕ್ಸಿ ಕ್ಲೋರೋಕ್ವೈನ್ ಅಂತಕ್ಕಂತಹ ಒಂದು ಮಾತ್ರೆಗಳು ವ್ಯಾಪಕವಾಗಿ ಬಳಕೆಯಾಗಲ್ಪಡ್ತಾ ಇದ್ದಾವೆ. ಸೊ ಆ ಹಿನ್ನೆಲೆಯಲ್ಲಿ ಈ ಒಂದು COVID-19ಗೆ ನಿರ್ದಿಷ್ಟವಾಗಿ ಇನ್ನೂ ಔಷಧಿ ಕೂಡ ಕಂಡುಹಿಡಿದಿಲ್ಲವಾದರೂ ಕೂಡ ಈ ಒಂದು ಎಲ್ಲ ಔಷಧಿಗಳ ಪೈಕಿ ಭಾರತದಲ್ಲಿ ಇರತಕ್ಕಂತಹ ಈ ಒಂದು ಹೈಡ್ರಾಕ್ಸಿ ಕ್ಲೋರೋಕ್ವೈನ್ ಅಂತಕ್ಕಂತಹ ಒಂದು ಮಾತ್ರೆ ಒಂದು ಸಂಜೀವಿನಿ ಅಂತ ಕೆಲಸ ಮಾಡ್ತಾ ಇದೆ. ಸೊ ಹಾಗಾದರೆ ಅದರ ಇತಿಹಾಸವನ್ನು ನಾವು ತಿಳ್ಕೊಳ್ಳೋ ಅಂತ ಒಂದು ಸಣ್ಣ ಪ್ರಯತ್ನವನ್ನು ಮಾಡೋಣ. ಅದಕ್ಕೂ ಮುಂಚೆ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಹಾಗೆ ವಿಡಿಯೋಗಳನ್ನು ನೋಡ್ತಾ ಇದ್ರಿ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಒತ್ತಿ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತು, ಇಡೀ ವಿಶ್ವದಲ್ಲಿ ಇವತ್ತು ಕೊರೋನಾ ವೈರಸ್ನ ಭೀತಿ ಎಷ್ಟಿದೆ ಅಂತ ಹೇಳಿಬಿಟ್ಟು ಇಡೀ ಪ್ರಪಂಚ ಒಂದಲ್ಲ ಒಂದು ರೀತಿಯಲ್ಲಿ, ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಇರ್ಬೋದು ಅಥವಾ ಜಾಸ್ತಿ ಇರ್ಬೋದು, ಅದರಲ್ಲಿ ಕನಿಷ್ಠ ಪಕ್ಷ ಯಾವುದೇ ದೇಶಗಳಲ್ಲಿ ಒಂದು ಲ್ಯಾಬೊರೇಟರಿಯನ್ನು ಓಪನ್ ಮಾಡಲಿಕ್ಕೆ ಅಥವಾ ಔಷಧಿಗಳನ್ನು ತಯಾರು ಮಾಡಲಿಕ್ಕೆ ಕೂಡ ಆಗದೇ ಇರುವಂಥ ಪರಿಸ್ಥಿತಿಗೆ ಒಂದು ಭಯಾನಕ ಕೊರೋನಾ ವೈರಸ್ ಕಾರಣ ಆಗಿದೆ ಅಂದರೆ ನೀವು ನಂಬಲೇಬೇಕು. ಸೊ ಈ ಸಂದರ್ಭದಲ್ಲಿ ಇಡೀ ವಿಶ್ವದಲ್ಲಿ ಇರತಕ್ಕಂತಹ ಅನೇಕ ವೈದ್ಯರು ಶಿಫಾರಸು ಮಾಡಿರ್ತಕ್ಕಂಥದ್ದು ಒಂದೇ ವಸ್ತುವನ್ನು, ಅದು ಏನಪ್ಪ ಅಂತ ಹೇಳಿದ್ರೆ, ಕೊರೋನಾ ವೈರಸ್ಗೆ ಭಾರತದ ಮೂಲದ ಒಂದು ಔಷಧಿ, ಅದೇ ಹೈಡ್ರಾಕ್ಸಿ ಕ್ವೀನ್ ಅಂತಕ್ಕಂಥದ್ದು. ಈ ಬಗ್ಗೆ ಭಾರತದ ಪ್ರಧಾನಮಂತ್ರಿಯಾಗಿರ್ತಕ್ಕಂತಹ ನರೇಂದ್ರ ಮೋದಿಯವರಿಗೆ ಇಡೀ ವಿಶ್ವವೇ ತಲೆಬಾಗಿ ಔಷಧಿಯನ್ನು ಬೇಡಿಕೆಯನ್ನು ಇಟ್ಟಿದೆ. ಅದರಲ್ಲಿ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಮೊದಲಿಗರು. ಸೊ ಇವರು ಕೂಡಿ 30 ದೇಶಗಳು ಭಾರತಕ್ಕೆ ಇವತ್ತು ಔಷಧಿಯನ್ನು ಪೂರೈಕೆ ಮಾಡಿ ಅಂತಕ್ಕಂಥ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಹಾಗೆ ಭಾರತ ಒಂದು ಪೂರೈಕೆ ಮಾಡ್ತಾ ಇದೆ ಕೂಡ. ಈ ಔಷಧಿ ಹಿಂದೆ ಇರತಕ್ಕಂತಹ ಒಂದು ರೋಚಕ ಇತಿಹಾಸವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅದೇನಪ್ಪ ಅಂತ ಹೇಳಿದ್ರೆ, ಸುಮಾರು 120 ವರ್ಷಗಳಿಗೂ ಹೆಚ್ಚಿನ ಇತಿಹಾಸವನ್ನು ಹೊಂದಿರತಕ್ಕಂಥ ಈ ಒಂದು ಔಷಧಿ ಪ್ರಾರಂಭ ಆಗಿದ್ದು ಹೇಗೆ ಅಂತಕ್ಕಂಥದ್ದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಈಗ ಸ್ನೇಹಿತರೆ, ಈ ಔಷಧಿಗೆ ನಾನು ಆಗಲೇ ಹೇಳಿದಂಗೆ 120 ಹೆಚ್ಚಿನ ಒಂದು ಇತಿಹಾಸ ಇದೆ. ಅದರಲ್ಲಿ 1799 ಟಿಪ್ಪು ಸುಲ್ತಾನನು ಬ್ರಿಟಿಷರನ್ನು ಸೋಲಿಸ್ತಾರೆ. ಆ ಒಂದು ಬ್ರಿಟಿಷರನ್ನು ಸೋಲಿಸಿದ ಸಂದರ್ಭದಲ್ಲಿ ಇಡೀ ಒಂದು ಮೈಸೂರು ರಾಜ್ಯವು ಬ್ರಿಟಿಷರ ನಿಯಂತ್ರಣಕ್ಕೆ ಬರುತ್ತೆ. ನಿಮಗೆ ಗೊತ್ತಿದೆ ಅದೆಲ್ಲ. ಸೊ ಟಿಪ್ಪು ಸುಲ್ತಾನ್ ಅವರು ಒಂದು ಆಳ್ವಿಕೆ ಕಾಲದಲ್ಲಿ ಮೈಸೂರನ್ನು ಬ್ರಿಟಿಷರು ವಶಪಡಿಸಿಕೊಂಡಾಗ ಟಿಪ್ಪು ಸುಲ್ತಾನ್ ಮರಣ ಹೊಂತಾರೆ ಮತ್ತು ಅದೆಲ್ಲ ಇತಿಹಾಸ ನಿಮಗೆ ಗೊತ್ತಿದೆ. ಈ ಸಂದರ್ಭದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅದೇನಪ್ಪ ಅಂತ ಹೇಳಿದ್ರೆ, ಅಲ್ಲಿರ್ತಕ್ಕಂತಹ ಸೈನಿಕರು ಏನು ಮಾಡಿದ್ರಪ್ಪ ಅಂತ ಹೇಳಿದ್ರೆ, ಅವರಿಗೆ ಒಂದು ಸಮಸ್ಯೆ ಎದುರಾಯಿತು. ಅದೇನಪ್ಪ ಅಂತ ಹೇಳಿದ್ರೆ, ಸೊಳ್ಳೆಯ ಸಮಸ್ಯೆ. ಏನು ಈ ಸೊಳ್ಳೆ ಸಮಸ್ಯೆಯನ್ನು ಮಾಡ್ತು ಅಂತ ನೋಡೋದಾದರೆ, ಸೊ ಈ ಒಂದು ಸೊಳ್ಳೆಯಿಂದ ಮಾರಣಾಂತಿಕವಾದಂತಹ ಒಂದು ಕಾಯಿಲೆ ಹುಟ್ಟುಕೊಳ್ತು. ಅದು ಮಲೇರಿಯಾ ರೋಗ. ಅಂದರೆ ಕೆಲವು ವಾರಗಳ ನಂತರ ಸೈನಿಕರಲ್ಲಿ ಮಲೇರಿಯಾ ರೋಗಕ್ಕೆ ತುತ್ತಾಗುವಂಥ ಲಕ್ಷಣಗಳು ಕಂಡುಬಂದವು. ಯಾಕಪ್ಪ ಅಂತ ಹೇಳಿದ್ರೆ, ಆ ಒಂದು ಶ್ರೀರಂಗಪಟ್ಟಣದಲ್ಲಿ ಸೊಳ್ಳೆಗಳ ಸಂಖ್ಯೆ ಅತ್ಯಧಿಕವಾಗಿತ್ತು. ಅದು ಜೌಗು ಪ್ರದೇಶವಾಗಿದ್ದರಿಂದ ಬಹಳಷ್ಟು ಸೊಳ್ಳೆಗಳು ಅಲ್ಲಿ ಕೂಡಿದ್ದವು. ಈ ಸಂದರ್ಭದಲ್ಲಿ ಒಂದು ಭಾರತೀಯರಿಗೆ ಈ ಒಂದು ರೋಗ ಅಷ್ಟೊಂದು ಬಾಧನೆ ಕೊಡಲಿಲ್ಲ. ಯಾಕಪ್ಪ ಅಂತ ಹೇಳಿದರೆ, ಅವರಲ್ಲಿ ಒಂದು ರೆಸಿಸ್ಟೆನ್ಸ್ ಪವರ್ ಇತ್ತು. ಅವರಿಗೆ ಈ ಒಂದು ಮಲೇರಿಯಾವನ್ನು ತಡ್ಕೊಳ್ಳುವಂಥ ಒಂದು ಕೆಪಾಸಿಟಿ ಇತ್ತು. ಆದರೂ ಕೂಡ ಒಂದು ಔಷಧಿಯನ್ನು ಇಲ್ಲಿ ತಯಾರು ಮಾಡಲಾಗಿತ್ತು. ಆ ಔಷಧಿ ಯಾವುದಪ್ಪ ಅಂತ ಹೇಳಿದ್ರೆ, ಕ್ವಿನೈನ್ ಅಂತಕ್ಕಂಥ ಒಂದು ರಾಸಾಯನಿಕ. ಇದನ್ನು ಯುರೋಪ್ನಲ್ಲಿ ವಿಜ್ಞಾನಿಗಳು ಮಲೇರಿಯಾ ಚಿಕಿತ್ಸೆಗೆ ಬಳಸ್ತಾ ಇದ್ರು. ಈ ಒಂದು ರಾಸಾಯನಿಕವನ್ನು ಏನು ಮಾಡ್ತಾ ಇದ್ರಪ್ಪ ಅಂತ ಹೇಳಿದ್ರೆ, ಬ್ರಿಟಿಷ್ ಸೈನಿಕರಿಗೆ ತಗೊಳ್ಳಿ ಅಂತ ಹೇಳಿ ಕೊಡ್ತಾ ಇದ್ರು. ಆದರೆ ನಿಮಗೆ ಗೊತ್ತಿರಲಿ, ಆ ಒಂದು ಕ್ವಿನೈನ್ ಅಂತಕ್ಕಂಥ ಔಷಧಿಯನ್ನು ಬ್ರಿಟಿಷರು ತಗೊಳ್ಳಿಲ್ಲ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಆ ಒಂದು ಔಷಧಿ ತುಂಬ ಕಹಿಯಾಗಿತ್ತು ಅಂತಕ್ಕಂಥದ್ದು. ನಂತರ ಅದನ್ನು ಬ್ರಿಟಿಷರು ಏನಾಯಿತು ಅಂದರೆ, ಅವರ ಆರೋಗ್ಯದಲ್ಲಿ ತುಂಬಷ್ಟು ಸಾಕಷ್ಟು ತೊಂದರೆ ಆಯಿತು. ಅವರ ಆರೋಗ್ಯ ಚೇತರಿಸ್ಕೊಳ್ಳಿಕ್ಕೆ ಸಮಸ್ಯೆ ಆಯಿತು. ಅವರು ತಮ್ಮ ನಿಯಂತ್ರಣವನ್ನು ತಪ್ಪಿ ಸಾಕಷ್ಟು ಕಾಯಿಲೆಗಳಿಗೆ ಒಳಗಾಗಿದ್ದರು. ಅದಕ್ಕಾಗಿ ಅಲ್ಲಿನ ಸರ್ಕಾರ, ಬ್ರಿಟಿಷ್ ಸರ್ಕಾರ ಅವರಿಗೆ ತಗೊಳ್ಳಿ ಅಂಥೇಳಿ ಬಲವಂತವನ್ನು ಮಾಡ್ತು. ಕೊನೆಗೆ ಒಂದು ಐಡಿಯಾ ಬಂತು, ಈ ಕ್ವಿನೈನ್ ಸ್ವಲ್ಪ ಮಟ್ಟಿಗೆ ಕಹಿಯಾಗಿದೆ, ಅದನ್ನು ಸಿಹಿ ಮಾಡಬೇಕು ಅಂತ ಹೇಳಿಬಿಟ್ಟು ಅದಕ್ಕೆ
ಒಂದಷ್ಟು ಮದ್ಯವನ್ನು ಸೇವನೆ ಮದ್ಯವನ್ನು ಮಿಕ್ಸ್ ಮಾಡಿ ಕೊಡ್ತಾಯಿದ್ರು. ಅದಕ್ಕೆ ಜಿನ್ ಅಂತಕ್ಕಂಥ ಒಂದು ಹೆಸರು ಬಂತು ಸ್ನೇಹಿತರೆ. ಆ ಜಿನ್ ಅಂತ ಏನು ಹೆಸರು ಬಂತು ಅದನ್ನು ಜಿನ್ ಟಾನಿಕ್ ಅಂತ ಕೂಡ ಕರೆದ್ರು. ಆಗ ಬ್ರಿಟಿಷರು ದಿನಸಿ ಸಾಮಾನುಗಳ ಜೊತೆಗೆ ಈ ಒಂದು ಜಿನ್ನನ್ನು ಕೂಡ ತೊಗೊಂಡು ಹೋಗ್ತಾಯಿದ್ರು. ಯಾಕೆ ಅಂದರೆ ಅವರಿಗೆ ರೋಗ ನಿರೋಧಕ ಶಕ್ತಿ ಬೇಕಾಗಿತ್ತು. ಬ್ರಿಟಿಷರು ಎಲ್ಲ ಕಡೆ ಈ ಒಂದು ಔಷಧಿಗಳನ್ನು ತಯಾರು ಮಾಡಲಿಕ್ಕೆ ಅಂದರೆ ಜಿನ್ನನ್ನು ತಯಾರು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾಯಿದ್ರು. ಸೊ ಅನೇಕ ಡಿಕ್ಷನರಿಗಳನ್ನು ಓಪನ್ ಮಾಡಿದರು. ಅದರಲ್ಲಿ ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ವಿಜಯ ಮಲ್ಯ ಏನಿದ್ರಲ್ಲ ಅವರ ತಂದೆ ವಿಠಲ್ ಮಲ್ಯ ಅವರು ಈ ಒಂದು ಡಿಸ್ಟಿಲರಿಯನ್ನು ಬ್ರಿಟಿಷರ ನಂತರ ಖರೀದಿಯನ್ನು ಮಾಡ್ತಾರೆ. ನಂತರ ಯುನೈಟೆಡ್ ಬ್ರೂವರೀಸ್ ಎಂಬ ಹೆಸರಿನಲ್ಲಿ ಈ ಒಂದು ಕಂಪನಿಯನ್ನು ಅವರು ಸ್ಥಾಪನೆ ಮಾಡಿ ನಂತರದ ದಿನಗಳಲ್ಲಿ ಕ್ವಿನೈನ್ ಬಹಳಷ್ಟು ಬಾರಿ ಆವಿಷ್ಕರಣಗೊಳ್ತು. ನಿಮಗೀಗ ಗೊತ್ತಿರ್ಬೋದು ವಿಜಯ ಮಲ್ಯ ಅವರ ಬಗ್ಗೆ, ಹಾಗೆ ವಿಠಲ್ ಮಲ್ಯ ಅವರ ಬಗ್ಗೆ, ಮದ್ಯದ ದೊರೆ ಅಂತಲೇ ಅವರನ್ನ ಕರೀತಾರೆ. ನಂತರದ ದಿನಗಳಲ್ಲಿ ಈ ಕ್ವಿನೈನ್ ಅಂತಕ್ಕಂಥದ್ದು ಆವಿಷ್ಕಾರಗೊಂಡು ಹೈಡ್ರಾಕ್ಸಿ ಕ್ಲೋರೋಕ್ವೈನ್ ಅಂತಕ್ಕಂತಹ ಒಂದು ಹೆಸರಿನಿಂದ ರೂಪಾಂತರಗೊಂಡಿದೆ. ಸೊ ಈ ಔಷಧಿನೇ ಈಗ COVID-19 ಬೇಕಾಗಿರ್ತಕ್ಕಂತಹ ಒಂದು ಪ್ರಮುಖವಾದ ಔಷಧಿಗಳಲ್ಲಿ ಒಂದು ಅಂತ ಹೇಳಿ ಇಡೀ ವಿಶ್ವ ನಂಬಿಕೊಂಡಿದೆ. ಹಾಗಾಗಿ ಈ ಇಡೀ ವಿಶ್ವಕ್ಕೆ ಭಾರತದ ಒಂದು ಹೆಮ್ಮೆಯ ಕೊಡುಗೆ. ವಿಶ್ವಗುರು ಭಾರತ ಆಗಬೇಕಂತಂದರೆ ನಾವು ಇನ್ನಷ್ಟು ಹೆಚ್ಚಿಗೆ ಈ ಒಂದು ಕೊರೋನಾ ವೈರಸ್ ವಿರುದ್ಧ ಹೋರಾಡಬೇಕು, ಹಾಗೆ ನಮ್ಮ ಒಂದು ಈ ಒಂದು ಅತ್ಯಮೂಲ್ಯವಾದಂತಹ ಔಷಧಿಯ ಸೇವೆಯನ್ನು ಕೂಡ ಮುಂದುವರಿಸಬೇಕು. ಈ ಬಗ್ಗೆ ನಮಗೆ ಹೆಮ್ಮೆ ಇದೆ ಅಂತ ಹೇಳ್ತಾ ಈ ಎಲ್ಲ ಕುತೂಹಲಕಾರಿ ಅಂಶಗಳು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನನ್ನು ಒತ್ತಿ ಜೈ ಹಿಂದ್ ಜೈ ಭಾರತ್ ಮಾತೆ.